ಹಾಯ್ ಎವ್ರಿಬಾಡಿ, ನಮಸ್ಕಾರ. ವಿವೇಕಾದಿತ್ಯ. ಟುಡೇ ದ ಡಿಸ್ಕಷನ್ ಇಸ್ ಹ್ಯಾಪ್ನಿಂಗ್ ಬೇಸಿಕಲಿ ಇನ್ ಕರ್ನಾಟಕ. ನಾಟ್ ಟುಡೇ, ಫಾರ್ ದ ಲಾಸ್ಟ್ ವಾಟ್ ಅ ಮಂತ್ ಆರ್ ಟೂ ಮಂತ್ಸ್ ದೇ ಬಿನ್ ಡಿಸ್ಕಸಿಂಗ್ ವೆದರ್ ಟು ಯು ನೋ ಗೋ ಅಹೆಡ್ ವಿತ್ ದ ಲಾಕ್ಡೌನ್ ಆರ್ ದೇ ಡೋಂಟ್ ವಾಂಟ್ ಟು ಡು ದಿ ಲಾಕ್ಡೌನ್. ವೈಲ್ ಐ ಆಮ್ ರೆಕಾರ್ಡಿಂಗ್ ದಿಸ್, ಇಫ್ ಯು ಲುಕ್ ಅಟ್ ಇಟ್, ಇಟ್ಸ್ ಅಬೌಟ್ 4 o'clock ಇನ್ ದಿ ಈವ್ನಿಂಗ್, ರೈಟ್? ಇಟ್ಸ್ ಫೋರ್, ರೈಟ್? ನೋ, 3:30 ಇಟ್ಸ್ ಗೋನ್ ಬಿ. ಆ್ಯಂಡ್ I don't know what decision they're going to take based on what Kerala took. Okay, today happens to be 6th of May 2021, and Kerala's gone into lockdown, so most likely the old man in the state, 78-year-old CM, might even take a decision of going for lockdown. From my point of view, I don't think the lockdown is needed at all. Either to bekaage illa, the same formula could be applied, could be really applied all over India as such. What mistake they did, ian mistake or maadidru last year January 30th, okay, when the first few cases were found out in Kerala, first few cases they found out in Kerala itself, what mistake they did, they're doing even now after 1 year 4 months. They're making the same mistake after 1 year 4 months, and they will continue to do this year after year, and they will only want to screw up our lives. Okay, so if you have the patience to listen to it, you couldn't make a difference. At least I'm making an effort to make a difference. Have the guts at least to go ahead and share it. Okay, have the guts. Don't sit at home and say that I would rather share someone else's video. Share it, because I'm at least making an effort, you know, on customer thing, to make it go to the people who can't take a decision, because these people are old, okay, and they sit in a place where they don't want to relinquish. बिट कोड के पोस्ट ना, दे नॉट इवन रेडी अबाउट इट. बैठ के कमाना है उनको. ओके, दिस इज ऑल इट इज. एंड हाउ स्टूपिड दे लुक एट. आई मीन दे आई डोंट नो वेदर दे नो दैट दे सो स्टूपिड. ओके, एंड पीपल कॉल देम स्टूपिड एज सच. ओके, ये ना तो शेम विद रहे, दे शुड हैव कमिटेड सुसाइड बाय नाउ. एनीवे, आई विल गिव यू एन आइडिया अबाउट व्हाई आई एम अगेंस्ट लॉकडाउन. राइट? सी, नम जिम, आई रन अ जिम, माई जिम इज क्लोज्ड, आई डोंट हैव एन इश्यू. I have an issue where other gyms are closed, other people's lives are closed. That is a big problem. Okay, now how is this lockdown going to help? I need an answer from the government as such. I don't think they can give me a right answer. They will come out in public and they will give bullshit stories and bullshit reasons as such. I will tell you why lockdown is not required. What should they do? What should they do? I will give you an example about Karnataka. ಕರ್ನಾಟಕದಲ್ಲಿ ಮಾಡಿದ್ರೆ ಈ ಇದನ್ನು ಮಾಡಿ, ಬಿಲೀವ್ ಮೀ, ಇನ್ ಪ್ರಾಬ್ಲಿ ಅಬೌಟ್ 10 days ಆರ್ ಸೋ ಓನ್ಲಿ ಇಟ್ ವಿಲ್ ಮೇಕ್ ಎ ಹ್ಯೂಜ್ ಡಿಫ್ರೆನ್ಸ್. ಹ್ಯೂಜ್ ಡಿಫ್ರೆನ್ಸ್. ಬಟ್ ಡೋಂಟ್ ಕಮ್ ಅಂಡ್ ಟೆಲ್ ಮೀ, ಡೋಂಟ್ ಟೆಲ್ ಮೀ ಯು ಬ್ಲಡಿ ಪಾಲಿಟಿಷಿಯನ್ಸ್ ದಟ್ ಇದು ಮಾಡೋಕ್ಕಾಗೋದಿಲ್ಲ, ಮಾಡೋಕ್ಕಾಗಲ್ಲ, ಮನೆಗೆ ಹೋಗೋ ಬದನೆಕಾಯಿ ಐಡಿಯಾ ಕೊಟ್ಟವಂಗೆ ಇದನ್ನು ಯಾವ ಹುಡುಕು. ಫೈಂಡ್ ಸಂಬಡಿ ಹೂ ಕ್ಯಾನ್ ಮೇಕ್ ದಿಸ್ ಹ್ಯಾಪನ್. ಓಕೆ, ಐ ಕಮ್ ಟು ದ ಸ್ಟ್ಯಾಟಿಸ್ಟಿಕ್ಸ್. ಟುಡೇ ಇಫ್ ಯು ಲುಕ್ ಅಟ್ ಇಟ್, ದ ಆಕ್ಟಿವ್ ಕೇಸಸ್ ಇನ್ ಕರ್ನಾಟಕ ಇಸ್ ಅಬೌಟ್ 5 lakh. 5 lakh ಇನ್ ಒಂಚೂರ್ ಶಾರ್ಟ್ ಇದೆ ಆಸ್ ಆಫ್ ದಿಸ್ ಮಾರ್ನಿಂಗ್, ದಟ್ ಇಸ್ 6th of May 2021. ಓಕೆ, ಆ್ಯಂಡ್ ಡೈಲಿ ಕೇಸಸ್ ಎಸ್ಟರ್ಡೇ ಬಂತು ಅಬೌಟ್ 50,100 ಕೇಸ್ ಬಂತು. ಐ ಮೀನ್ ಅಬೌಟ್ ಸೇ 300-odd ಡೆತ್ಸ್ ಏನೋ ದಟ್ ಇಟ್ ಹ್ಯಾಪನ್. ಓಕೆ, ಎಲ್ಲ ದಿಸ್ ಇಸ್ ದ ಫ್ಯಾಕ್ಟ್. ಓಕೆ, ಲೆಟ್ಸ್ ಅಕ್ಸೆಪ್ಟ್ ದಟ್. ನಾವು ಲೆಟ್ ಅಸ್ ಅಂಡರ್ಸ್ಟ್ಯಾಂಡ್ ವಾಟ್ ನೀಡ್ಸ್ ಟು ಬಿ ಡನ್. ಏನು ಮಾಡಬೇಕು ಯೋಚನೆ ಮಾಡೋಣ. ಪಾಪ್ಯುಲೇಷನ್ ಇನ್ ಕರ್ನಾಟಕ ಎಷ್ಟಿದೆ? Population Karnataka, let me tell you, it is close to about 7 crore people. What is the bloody old man trying to do? Old man or any news channel or anybody suggesting, saying that go for lockdown, go for lockdown, go for lockdown. I will tell you the problems even if you go for lockdown. Not only will it hit the economy odiyodande illa, aitha you will make even more serious problems as such. Cases estappa ide, 5 lakh cases ide. Potential customers, potential people in Karnataka, how many people are there? 7 crore people. 7 crore people, you want to lock them down to bring down cases? Inna stupid agi you guys are talking to bring down cases. Nobody is talking about making it zero. They're not talking about it at all. Believe me, eshto share martire idana share madaka. I don't know why in the world you might not want to share this, or you may not have the anyway, hell with you. Okay, and I'm talking to the people even watching it. Okay, I'm very upset with the people. What's the point of shouting at the bloody politicians when you people who watching this don't want to even listen to the whole, or you don't want to share? So what is the logic I'm trying to tell you about? 7 crore people are lockdown maadadkinta aitha, believe me, the same mistake avugle maadidre solpa jana tan India country bartadidre foreign country na nan makkalna lockdown maadidre mugdogitta story. They didn't want to bloody do it. ಕಾಮನ್ ಸೆನ್ಸ್ ಇಲ್ಲ, ಕಾಮನ್ ಸೆನ್ಸ್ ಕೆಳಗಡೆ ಎಲ್ಲ ಇಟ್ಕೊಂಡಿರ್ಬೇಕು ಮೋಸ್ಟ್ಲಿ. ದೇ ಡೋಂಟ್ ಹ್ಯಾವ್ ಕಾಮನ್ ಸೆನ್ಸ್ ಅಪ್ ಹಿಯರ್, ಇಟ್ ಶುಡ್ ಬಿ ಅಪ್ ಹಿಯರ್. ನೌ 5 lakh ಕೇಸಸ್, ಲೆಟ್ ಅಸ್ ಸೇ ಇನ್ ದ ನೆಕ್ಸ್ಟ್ 3 days ಇಟ್ ಗೋಸ್ ಅಪ್ ಟು 10 lakh. 3 days 10 lakh ಆಕ್ಟಿವ್ ಕೇಸ್ ಹೋಗಕ್ಕೆ ಚಾನ್ಸೇ ಇಲ್ಲ ಆಯ್ತಾ, ಬಿಕಾಸ್
the cases coming up, and there is also a discharge out there. I thought so. It won't be that much in the sense 50,000 cases and zero cases. Barak chance hai illa. 50,000 and at least 30,000 cases have been discharged, and the 20,000 cases matra increase aagutte. So for another 5 lakh cases to improve aagbekandre, increase aagbekandre, at the 25,000 cases per day increase aagutte, 20 days beku. I am saying that 3 days alla 1 week increase aagibidi 10 lakh. Ivaga nam target enide, what should be the people's target? 10 lakh people is the target. You can declare on your COVID website, like that COVID19India.org. When you can declare that 5 lakh people are active. That means you know each and every person who he is, yaarono, where is he? You know about it. Now, the question comes, where are these people? Nimge beds kodakagala anta, what the hell you might have done is, ನಿಮಗೆಲ್ಲ ಪ್ರಾಬ್ಲಮ್ ಇಲ್ಲ ಗುರುಗಳೇ, ನಿಮ್ಗೆ ಏನು ಇದು ಕೋಲ್ಡ್ ಕಾಫ್ ಮಾತ್ರ ಇದೆ, ದಯವಿಟ್ಟು ಸ್ಟೇ ಅಟ್ ಹೋಮ್, ಸ್ಟೇ ಅಟ್ ವೈ ಬಿಕಾಸ್ ಯುವರ್ ಇನ್ಎಫಿಷಿಯನ್ಸಿ ಆಫ್ ಅರೇಂಜಿಂಗ್ ದ ಬೆಡ್ಸ್, ದಟ್ ಈಸ್ ಯೋರ್ ಪ್ರಾಬ್ಲಮ್. ಯು ಕುಡ್ ನಾಟ್, ಅಂದ್ರೆ ಏನು ಗೊತ್ತಾ, ಇಫ್ ಪೇಷಂಟ್ ಇಸ್ ಕಮಿಂಗ್ ಡೌನ್ ಟು ಅ ಡಾಕ್ಟರ್ ಸೇಯಿಂಗ್ ದಟ್ ನನಗೆ ಐವ್ ಗಾಟ್ ಕೋಲ್ಡ್, ಐವ್ ಗಾಟ್ ಕಾಫ್, ನೋ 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 ದಟ್ ಇಸ್ ಓಕೆ, ಸ್ಟೇ ಅಟ್ ಹೋಮ್, ಸ್ಟೇ, ವಿಲ್ ದ ಡಾಕ್ಟರ್ ಸೇ ದಟ್? ಯು ಆರ್ ಮೇಕಿಂಗ್ ದೆಮ್ ಸೇ ದಟ್ ಇಟ್ ಇಸ್ ನಾಟ್ ಅ ಬಿಗ್ ಡಿ. ಓನ್ಲಿ ವೆನ್ ಯು ಬಿಕಮ್ಸ್ ಬಿಗ್ ಯು ಕಮ್. ವಾಟ್ ಆರ್ ಯು ಸೇಯಿಂಗ್ ದಟ್? ಗೋ ಬೈ ಆಕ್ಸಿಮೀಟರ್ ತಗೋ, ಬೇಕಾಗಿರಲಿಲ್ಲ ಇವ್ ತಗೊಳ್ಳೋ ಪರಿಸ್ಥಿತಿ, ಯು ಮೇಕಿಂಗ್ ದ ಬರೀ ಬೈ ಇಟ್. The price of shop. Why do you have a cut in that? Do you guys have a cut in that? A margin in that? You're making them buy. Oh, panic. Every 15 minutes, every half an hour, go check your, you know, what is your oxygen level in your blood. What stupid, stupid calculations. Listen to me very carefully. Right now, 5 lakh people are there. Identify them. Yell there, identify them. ನಮಸ್ಕಾರ ಮಾಡಿಕೊಂಡು ರಿಕ್ವೆಸ್ಟ್ ಮಾಡಿ, ರಿಕ್ವೆಸ್ಟ್ ಮಾಡಿ ಅರ್ಥ ಮಾಡಿಸಿ. ಅರ್ಥ ಮಾಡ್ಸಕ್ಕೆ ಬರಲ್ವಾ, ಯಾವನಿಗೆ ಮಾತಾಡಕ್ಕೆ ಬರುತ್ತೆ? ನನ್ನಂತವ್ನಿಗೆ ಮಾತಾಡಕ್ಕೆ ಬರೋದಿಲ್ಲ, ಆಯ್ತಾ? ಯಾವನಿಗೆ ಅರ್ಥ ಮಾಡ್ಸಕ್ಕೆ ಬರುತ್ತೆ ಆ ನನ್ನ ಮಕ್ಕಳನ್ನ ಕರ್ಕೊಂಬಂದು ಮೇಕ್ ದಿಮ್ ಟಾಕ್ ಟು ದ ಪಬ್ಲಿಕ್. ನಿಮ್ಮಂಥ ರ್ಯಾಸ್ಕಲ್ಸ್ ಮಾತ್ರ ಯು ಡೋಂಟ್ ಟಾಕ್ ಅಬೌಟ್ ಇಟ್. ಯು ಪಾಲಿಟಿಷಿಯನ್ಸ್ ಪ್ಲೀಸ್ ಡೋಂಟ್ ಟಾಕ್ ಅಬೌಟ್ ಇಟ್, ಆಯ್ತಾ? ನಿಮ್ಗೆ ನೋಡಿದ್ರೆ ಅದೇನಾದರೂ ವೀಡು ವಾಟ್ ದ ಸೈಸ್ ಆಫ್ ಇದು, ನಮ್ಗೇನಾದ್ರು ಪವರ್ ಕೊಟ್ಬಿಟ್ಟು ಹೊಡೆದಾಕ್ಬಿಡ್ತೀನಿ ನಿಮ್ಮಲ್ಲಿ. ಬಟ್ ದ ಪವರ್ ಇಸ್ ನಾಟ್ ದೇರ್, ಬ್ಲಡಿ ರ್ಯಾಸ್ಕಲ್ಸ್. ಓಕೆ, ನೌ ಲಿಸನ್ ಟು ಮೀ. ವಾಟ್ ಯು ನೀಡ್ ಟು ಡೂ ಇಸ್ Find places, there are big places. Yaki China, though, when this happened, they didn't set up a temporary hospital. ಏನಿಲ್ಲಪ್ಪ, ಹಾಸ್ಪಿಟಲ್ ಸೆಟಪ್ ಮಾಡಬೇಡಪ್ಪ, ಇವ್ರುಗಳಿಗೆ ಹೋಮ್ ಐಸೋಲೇಷನ್ ಇರ್ಬೋದು. ಹೋಮ್ ಐಸೋಲೇಷನ್ ಅಂದರೆ ರೂಮಲ್ಲಿ ಕಟ್ಟಾಕೊಂಡಿರೋದು, ಕರೆಕ್ಟಾ? ರೂಮಲ್ಲಿ ಕಟ್ಟಾಕೊಂಡು ಬಾಯಿ ಮುಚ್ಕೊಂಡಿರೋ. ಎಷ್ಟು ಮನೆ, ಎಷ್ಟು ಹೌ ಮೆನಿ ಪೀಪಲ್ ಹ್ಯಾವ್ ದ ಫೆಸಿಲಿಟಿ ಆಫ್ 2 or 3 ಬೆಡ್ರೂಮ್ಸ್ ಇನ್ ದರ್ ಹೌಸಸ್? ಯು ಟೆಲ್ ಮೀ. ಐ ಲಿವ್ ಇನ್ 1 bedroom ಹೌಸ್. ಕಮಾನ್, ಕಮೆಂಟ್ ಅಂಡ್ ಟೆಲ್ ಮೀ, ಹೌ ಮೆನಿ ಪೀಪಲ್ ಆರ್ ಲಿವಿಂಗ್ ಇನ್ 2-3 ಬೆಡ್ರೂಮ್ಸ್? ಎಲ್ಲರೂ ಚಿಕ್ಕ ಚಿಕ್ಕ ಮನೆ, 2-3 ಬೆಡ್ರೂಮ್ಸ್ ಅಲ್ಲಿ 14 ಡೇಸ್. ಯು ಥಿಂಕ್ ದೇ ವಿಲ್ ಸ್ಟೇ? ಐ ಹ್ಯಾವ್ ಸೀನ್ ಪೀಪಲ್ ದಟ್ ದೇ ವಿಲ್ ಸ್ಪ್ರೆಡ್ ಇಟ್ ಅಮೌಂಗ್ ದರ್ ಫ್ಯಾಮಿಲಿ. ಅದ್ರ ಬಗ್ಗೆ ಮಾತಾಡೋಣ, ಆಯ್ತಾ? ವಿ ವಿಲ್ ಟಾಕ್ ಅಬೌಟ್ ದಟ್. What you need to do as bloody people running the government, what you bloody people need to do, yen maadbeku? Gurugale kali jaga tagoli, tent set up maadi, tent na set up maadi, bed jaaki ivurge nimge en malkolottane jaga beku nimge. Because I'll give you a step by step formula kodtene. Ivurge malkolak jaga beku, aitha? Ivurge aache hogdarenge oota provide maadri, malkondaga bed sheet apala kodi. ಅವ್ರಿಗೆ ಟೈಮ್ ಪಾಸ್ ಮಾಡೋಕ್ಕೆ ಮೇಲೆ ಒಂದು ದೊಡ್ಡ ಸ್ಕ್ರೀನಲ್ಲಿ ಟಿವಿ ಅರೇಂಜ್ ಮಾಡಿ, ಆಯ್ತಾ? ಒಂದು ಕಾಮನ್ ಸಮಥಿಂಗ್ ನೈಸ್, ಸಮಥಿಂಗ್ ಟು ರನ್, ಎಂಟರ್ಟೈನ್ಮೆಂಟ್ ಏನಾರು ಅರೇಂಜ್ ಮಾಡಿ. ಆಚೆ ಹೋಗ್ದಿರಂಗೆ ಸೇ ಲೆಟ್ಸ್ ಫಾರ್ ನೆಕ್ಸ್ಟ್ 10 ಡೇಸ್ 14 ಡೇಸ್, ವಾಟ್ ಆರ್ ದ ಕೇಸ್ ಮೈಟ್ ಬಿ. ಇದು ಮಾಡೋದ್ರಿಂದ ಏನಾಗುತ್ತೆ, ವಿನ್ ಯು ರಿಕ್ವೆಸ್ಟ್ ಮಾಡಿ ದಯವಿಟ್ಟು, ಯಾರ್ಯಾರು ಕೇಸಸ್ ಇದೆ ನೀವು ಮನೇಲಿದ್ರೆ. ಇವಾಗ ನಾವು ಇಷ್ಟು ದಿವಸ ಏನು ಹೇಳ್ತಾ ಇದ್ವಿ, ವಿ ವರ್ ಸೇಯಿಂಗ್ ದಟ್ ಸ್ಟೇ ಅಟ್ ಹೋಮ್, ಸ್ಟೇ ಅಟ್ ಹೋಮ್, ಬಿಕಾಸ್ ನಮ್ಮಂತ ಇಡಿಟ್ಸ್ ಇರಲಿಲ್ಲ. ಸೊ ದಟ್ ಯಾಕಂದ್ರೆ ನಿಮ್ಗೆ ಬೆಡ್ಸ್ ಕೊಡೋಕ್ಕಾಗಲ್ಲ ಮನೇಲಿ ಅಂತಿದ್ವಿ. ಅಂದ್ರೇನು, ಮನೇಲಿದ್ದಾಗ ಮನೆಯವರೆಲ್ಲರಿಗೂ ಕೊಡಿ, ಆಮೇಲೆ ಅವ್ರುಗಳು ಬೆಡ್ ಸಿಗಲ್ಲ ಅಂದರೆ ನೀವೆಲ್ಲ ಒಟ್ಟೊಟ್ಟಿಗೆ ಗುಂಪು ಗುಂಪಾಗಿ ಸಾಯಿರಿ. ದಟ್ ವಾಸ್ ಆ ಪ್ಲಾನ್, ಐ ಆಮ್ ಸಾರಿ ಅಂತ ಹೇಳಿಬಿಡಿ, ಆಯಿತಾ? ಇವಾಗ ಅಟ್ಲೀಸ್ಟು ಅರೇಂಜ್ ಮಾಡಿಕೊಂಡು ಬೆಡ್ಸ್ನ ಕೊಟ್ಬಿಡಿ ಅವ್ರಿಗೆ. ಬೆಡ್ಸ್, ಐ ಆಮ್ ನಾಟ್ ಸೇಯಿಂಗ್ ಐ ಸಿ ಬೆಡ್ ಎಲ್ಲ ಗುರುಗಳೇ, ಲಿಸನ್ ಟು ಮೀ ಸ್ಟೆಪ್ ಬೈ ಸ್ಟೆಪ್. ಗಿವ್ ದಮ್ ಬೆಡ್ಸ್ ಫಾರ್ ದೆಮ್ ಟು ಸ್ಟೇ ಅವೇ ಫ್ರಮ್ ಹೋಮ್, ಇನ್ ಅ ಪ್ಲೇಸ್ ವೇರ್ ಎವ್ರಿಬಡಿ ಇಸ್ ಇನ್ಫೆಕ್ಟೆಡ್. ಎ ಸಿಂಪ್ಟಮ್ಯಾಟಿಕ್, ಸಿಂಪ್ಟಮ್ಯಾಟಿಕ್, ನೋ ಪ್ರಾಬ್ಲಮ್. ಎಲ್ಲರನ್ನೂ ಒಂದು ಜಾಗದಲ್ಲಿ ಹಾಕ್ಬಿಡಿ. ಓಕೆ, ಒಂದು ಜಾಗ ಅಂದರೆ ಪ್ರಾಬಬ್ಲಿ 5 lakh ಪೀಪಲ್ ನಿಮಗೆ ಹಾಕಕ್ಕೆ ಆಗೋದಿಲ್ಲ ಒಂದೇ ಜಾಗದಲ್ಲಿ. ಯು ಮೈಟ್ ಹ್ಯಾವ್ ಟು ಸ್ಪ್ರೆಡ್ ಇಟ್ ಬಿಕಾಸ್ ಇಟ್ ಇಸ್ ಸ್ಪ್ರೆಡ್ ಆಲ್ ಓವರ್ ಕರ್ನಾಟಕ, ಕರೆಕ್ಟ್? ಫಸ್ಟ್, ಇದಕ್ಕಿಂತ ಮುಂಚೆ ಫಸ್ಟ್ ಸೀಲ್ ಡೌನ್ ದ ಬಾರ್ಡರ್ಸ್, ಬಾರ್ಡರ್ಸ್ನ ಸೀಲ್ ಡೌನ್ ಮಾಡಿ, ಸೊ ದಟ್ ಇಲ್ಲಿರೋ ಕೇಸಸ್ ಇಲ್ಲೇ ಹ್ಯಾಂಡಲ್ ಮಾಡೋಣ. ಆಮೇಲೆ ಆಚೆಯಿಂದ ಬರೋ ಕೇಸ್ನ ಏನು ಮಾಡೋದು, ಆಮೇಲೆ ವಿ ವಿಲ್ ಥಿಂಕ್ ಅಬೌಟ್ ಇಟ್. ಓಕೆ, ವಾಟ್ ಯು ಬ್ಲಡಿ ನೀಡ್ಸ್ ಡೂ ರೈಟ್ ನೌ ಇಸ್ ಶಟ್ ದ ಬಾರ್ಡರ್ಸ್. ಸೆಕೆಂಡ್ ಥಿಂಗ್ ಇಸ್, ಎಲ್ಲೆಲ್ಲಿದೆ ಕುಂದಾಪುರ ಇದೆಯಾ ಅಲ್ಲಿ ಓಪನ್ ಜಾಗದಲ್ಲಿ ಓಪನ್ ಅಪ್ ಟೆಂಟ್ಸ್, ಬೆಡ್ಸ್ ಹಾಕಿ, ಬೆಡ್ಸ್ ಹಾಕಿ, ಮೇಕ್ ಗಿವ್ ದಮ್ ಪ್ರೊವಿಷನ್ ಫಾರ್ ಫುಡ್. 14 days, ದಯವಿಟ್ಟು ಇರುಗುರ್ಬೇ. ಇವಾಗ ನನಗೆ ನೀನು ಹೆಲ್ಪ್ ಮಾಡು, ನನಗೆ ಹೆಲ್ಪ್ ಮಾಡು, ಸೊ ದಟ್ ಐ ಕ್ಯಾನ್ ಸೇವ್ ಯುವರ್ ಫ್ಯಾಮಿಲಿ, ಮೇಕ್ ದಿಮ್ ಸ್ಟೇ. ನಮ್ಗೇನಾಯ್ತು ಅವಾಗ, ರೈಟ್ ನಾವು ಇಫ್ ಯು ಏಬಲ್ ಟು ಟೇಕ್ ಆಕ್ಷನ್ ರೈಟ್ ನಾವು, ಇಫ್ ಯು ಪುಟ್ ಪೀಪಲ್ ಇಮಿಡಿಯೆಟ್ಲಿ ಫಸ್ಟ್ ಸೇ ನೋ ವಿ ವಿಲ್ ಸೆಟ್ ಇಟ್ ಡಿಸ್ಕಸ್ ಅಂತ ಹೇಳಿದ್ರೆ, ಬದನೆಕಾಯಿ ನೀನು ಹಂಗೆ ಕುತ್ಕೊಂಡು ಡಿಸ್ಕಸ್ ಮಾಡ್ತೀನಿ ಎಲ್ಲಿ? ಬಿಕಾಸ್ ನಿಮ್ಮ ಲೈಫಲ್ಲಿ ಯು ಡೋಂಟ್ ಹ್ಯಾವ್ ಎನಿ ಗೋಲ್, ಓನ್ಲಿ ಗೋಲ್ ಇಸ್ ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟು ಬಂದಿದೆ. ಬಟ್ ಡಮ್ ಇದೆಯಾ ಟು ಈವನ್ ಸೇ ಹೌ ಮಚ್ ಮನಿ ಯು ಹ್ಯಾವ್ ಇನ್ ದ ಬ್ಯಾಂಕ್?
ఇష్టు మనీ యూ వాంట్ మేక్ దమ్ ఇండియా ఓపెన్లీ టు కమ్ అండ్ సే ఐవ్ గాట్ సో మచ్ మనీ ఇన్ ద బ్యాంక్ యూ డోంట్ హావ్ బ్లడీ దమ్ దెన్ వాట్ ద హెల్ నీ యూర్ నాట్ మోర్ దెన్ అ థీఫ్ కళ్ళం కింద యూర్ నో బెటర్ సింపుల్ ఇస్ అవురే ఎస్టు అట్లీస్ట్ బెటర్ రాస్కల్స్ యూ పీపుల్ ఆర్ ఓకే లిసన్ అట్లీస్ట్ ఫర్ వన్స్ యూ కెన్ డూ దిస్ సింపుల్ థింగ్ సింపుల్ ఆగి మాడి ఎల్లెల్లి జాగా సిగుతో దయవిట్టు ఓపెన్ మాడి బెడ్స్ అరేంజ్ మాడి సో దాట్ అవురింద అవర్ ఫ్యామిలీకి అట్లీస్ట్ ఎఫెక్ట్ ఆగదిద్దంగే ఎఫెక్ట్ ఆగదిద్దంగే నా అడ್ಮಿಟ್ ಮಾಡಿದ್ರ ನಿಮಗೆ ಆಕ್ಸಿಮೀಟರ್ ಸಾಯಿಸಿ ಎಲ್ಲ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಲ್ಲ ಯು ಪ್ಲೀಸ್ ಟೇಕ್ ದಿ ಆಕ್ಸಿಮೀಟರ್ ರೈಟ್ ನೌ ಯು ಪೀಪಲ್ ದ ಗವರ್ಮೆಂಟ್ ಟೇಕ್ ದಿ ಆಕ್ಸಿಮೀಟರ್ ಆ್ಯಂಡ್ ಮೇಕ್ ಶೂರ್ ದಟ್ ಯು ಡೋಂಟ್ ಹ್ಯಾವ್ ಟು ಪ್ರೊಕ್ಯೂರ್ ಫೈವ್ ಲ್ಯಾಕ್ ಯು ಡೋಂಟ್ ಹ್ಯಾವ್ ಟು ಪ್ರೊಕ್ಯೂರ್ 5 ಲ್ಯಾಕ್ 5 ಲಕ್ಷ ಆಕ್ಸಿಮೀಟರ್ ತಗೊಳ್ಳೋ ಅವಶ್ಯಕತೆ ಇಲ್ಲ ಎಲ್ಲೆಲ್ಲಿದೆ ಎಲ್ಲೆಲ್ಲಿ ಮಾಡಿದರೆ ಔಟ್ಲೆಟ್ಸ್ ಯು ಗೈಸ್ ಹ್ಯಾವ್ ಕಮ್ ಔಟ್ ವಿತ್ ಅಲ್ಲಿ ಸ್ವಲ್ಪ ಇಟ್ಬಿಟ್ಟು ಫ್ಯೂ ಆಕ್ಸಿಮೀಟರ್ಸ್ ಇಟ್ಬಿಟ್ಟು ಇಫ್ ಸಂಬಡಿ ಫೀಲ್ಸ್ ದಟ್ ದಿ ವಾಂಟ್ ಟು ಚೆಕ್ ಇಟ್ ಎವ್ರಿ ಹವರ್ ಲೆಟ್ ದಮ್ ಚೆಕ್ ಇಟ್ ಯು ಡೂ ಇಟ್ ಅಟ್ ಯುವರ್ ಕಾಸ್ಟ್ ಅಟ್ ದ ಗವರ್ಮೆಂಟ್ ಕಾಸ್ಟ್ ಯು ಡೂ ಇಟ್ ಸಪೋಸ್ ಇವಾಗ when you do this now what is happening is people who are having mild problems are all in one place but if you have the doctors they can identify your saturation level is going down their saturation level is going down immediately shift this person down to a hospital all these people don't have to go to a hospital no boss they don't have to go to a hospital illinda you transfer because doctors can say mikidoge you inna nimdu position bandilla you don't need it you don't need people to sell the beds this is what is happening right it could be happening all over the country as such doctors can say this person requires immediately shift him off avunge oxygen kodbeka yen kodbeko handle it this is where you can filter out and say who needs what who doesn't need what filter it out 5 lakh people na okay 10 lakh ankoligure nim set up mara time yakandre ni budnan maga nim set up mara time beku nammanta vale the people who run businesses are immediate we take action as of right now illandre we finished we are the people like that you people are bloody not like that stupid and the stupid rascals okay 5 lakh people at 10 lakh people na handle mart easy na 7 crore people handle mart easy na 500 ಕೇಸಸ್ ಬರ್ತಾ ಇತ್ತಲ್ಲ ಲಾಸ್ಟ್ ವರ್ಷ ಅವಾಗ ಈಸಿ ಇತ್ತ ಇಲ್ಲ ಇವತ್ತು ದಿನ 400,000 ಕೇಸ್ ಬರ್ತಾ ಇದೆಯಲ್ಲ ಈಸಿ ಟು ಹ್ಯಾಂಡಲ್ 400,000 ಕೇಸಸ್ ಸ್ಟುಪಿಡ್ ಆರ್ ನಾಟ್ ಯು ಪುಟ್ ಯೂರ್ಸೆಲ್ಫ್ ಇನ್ ಸಿಚುಯೇಷನ್ ದಟ್ ಐ ಕಾಂಟ್ ಹ್ಯಾಂಡಲ್ ಇಟ್ ಆ್ಯಂಡ್ ಬಿಕಾಸ್ ಪೀಪಲ್ ಲೈಕ್ ಮೀ ಆರ್ ಹೆಲ್ಪ್ಲೆಸ್ ಇಫ್ ಪ್ರಾಬಬ್ಲಿ ಐ ವಾಸ್ ಇನ್ ದ ಪೊಲೀಸ್ ಡಿಪಾರ್ಟ್ಮೆಂಟ್ ಸಮಥಿಂಗ್ ಲೈಕ್ ದಟ್ ಐ ವುಡ್ ನನ್ನ ಲೈಫ್ ಹಿಂಗಿದ್ರು ಹೋಗುತ್ತೆ ಐ ವುಡ್ ಪ್ರಾಬಬ್ಲಿ ಶಾಟ್ ಆಲ್ ಆಫ್ ಯು ಐ ಸ್ವೇರ್ ಐ ವುಡ್ ಡನ್ ಇಟ್ ಗುರುಗಳೇ ಡೋಂಟ್ ಹ್ಯಾವ್ ಟು ಗೋ ಫಾರ್ ಲಾಕ್ಡೌನ್ ಐ ಆಮ್ ಟೆಲಿಂಗ್ ಯು ಯು ಕ್ಯಾನ್ ರೆಪ್ಲಿಕೇಟ್ ದಿಸ್ ಏನು ಮಾಡಬೇಕಾಗಿಲ್ಲ ಪ್ಲೀಸ್ ಈ ಜನಗಳನ್ನ ಮನೇಲಿ ಹೋಮ್ ಐಸೋಲೇಷನ್ ಬಿಡಬೇಡಿ ಮನೇಲಿ ಹೋಮ್ ಐಸೋಲೇಷನ್ ಬಿಟ್ಟರೆ ನಿಮಗೆ ಡೋಂಟ್ ಥಿಂಕ್ ದೇ ವಿಲ್ ಸ್ಟೇ ಅಟ್ ಹೋಮ್ ನೀವು ಅದನ್ನ ಬೆಗ್ ಮಾಡೋ ಬದಲು ನನಗೆ ಜಾಗ ಕೊಡ್ತೀನಿ ಊಟ ಕೊಡ್ತೀನಿ ಚೆನ್ನಾಗಿರೋ ಊಟ ಕೊಡ್ತೀನಿ ಬಾ ಐ ವಿಲ್ ಗಿವ್ ಯು ಗುಡ್ ಫುಡ್ ಇಫ್ ರಿಕ್ವೈರ್ಡ್ ನಿಮಗೆ ದಾರುಯಿಂದ ಈ ಬಿಸ್ನೆಸ್ ಬೇಕಲ್ಲ ನಿಮಗೆ ಬ್ಲಡಿ ಬೈ ಆ್ಯಂಡ್ ಗಿವ್ ಇಟ್ ದೇ ಬಾಯಿ ಮುಷ್ಟು ಕುಡ್ಕೊಂಡು ಬಿದ್ದಿರ್ತಾರಲ್ಲ ದೇ ವಿಲ್ ಡ್ರಿಂಕ್ ಲೆಟ್ ದಮ್ ಡ್ರಿಂಕ್ ಇನ್ ಮಾಸ್ ನಂಬರ್ಸ್ ರೈಟ್ Let them drink in mass. They will be happy to sit there and drink, not at their house, man. Make them go. Give them kebab. Give them whatever the bloody hell you have money. If you're going to shut down all the 7 crore people in this state, if you're going to do this, the hit that you are going to face in the budget, in the money which is going to come into the government, is going to be much more, much more. You don't have to do this. Simple. Jana, identify maaditharalla gurugale. ತಕೊಂಡ್ಬಿಟ್ಟು ದಯವಿಟ್ಟು ಡೋಂಟ್ ಸೇ ದಟ್ ಐ ಆಮ್ ಪುಟಿಂಗ್ ಇನ್ ಟು ಲಾಕ್ಡೌನ್ ರಿಕ್ವೆಸ್ಟ್ ಮಾಡಿ ಬನ್ನಿ ಸೋ ದಟ್ ನಿಮ್ಮಿಂದ ನಮ್ಮಿಂದ ಫಸ್ಟ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ನಮ್ಮಿಂದ ನಾವು ಮಾಡಿದ್ವಿ ಮಿಸ್ ಹೇಳಿ ದಮ್ ಇಲ್ಲ ಬಿಡಿ ನಿಮ್ಮ ಕೈಲಿ ಆಯ್ತಾ ಯು ಡೋಂಟ್ ಹ್ಯಾವ್ ದ ದಮ್ ಟು ಈವನ್ ಸೇ ಸಾರಿ ಯು ಡೋಂಟ್ ಹ್ಯಾವ್ ದ ದಮ್ ನಿಮ್ಮ ಗೌರ್ಮೆಂಟ್ನ ಸೇವ್ ಮಾಡ್ಕೊಳಕ್ಕೆ ಯು ಹ್ಯಾವ್ ಇಟ್ ರೀಸೆಂಟ್ಲಿ ಬ್ಲಡಿ ಹೆಲ್ತ್ ಸಂಬಡಿ ಫ್ರಮ್ ನಾರ್ತ್ ಕರ್ನಾಟಕದ ಯಾವನು ರಾಸ್ಕಲ್ ಸೆಟ್ ದಟ್ ಯಾರೋ ಫಾರ್ಮಿಸ್ ಹತ್ತೋಗೋ ಅಂತ ಹೇಳ್ಬಿಟ್ಟ ಏನ್ ಮಾಡಿದೆ ಅಲ್ಲೇ ಮುಚ್ಚಿಬಿಟ್ರೆ ಕೇಸು ಚಾಮರಾಜನಗರದ ಸಮ್ ಪೀಪಲ್ ಡೈಡ್ ರೈಟ್ ದಟ್ ಕೇಸ್ ದಟ್ ಅಗೇನ್ ಯು ಶಟ್ ಇಟ್ ಡೌನ್ ಯು ಹ್ಯಾವ್ ದ ನ್ಯಾಕ್ ಆಫ್ ಡೂಯಿಂಗ್ ಆಲ್ ದಿಸ್ ಅದನ್ನ ಮಾಡ್ತೀರಾ ದೊಡ್ಡ ರಾಸ್ಕಲ್ಸ್ ಓಕೆ ಪ್ಲೀಸ್ ರಿಕ್ವೆಸ್ಟ್ ದೆಮ್ ಐ ಸೇ ದಟ್ ಐ ಆಮ್ ಸಾರಿ ಐ ಮೇಡ್ ಪಬ್ಲಿಕ್ ವಿಲ್ ಫರ್ಗಿವ್ ಯು ಮಾಡಿದೆಪ್ಪ ಸಾರಿ ನಾನು ಇವಾಗ ತಿದ್ದುಕೊಳ್ತೀನಿ ಐ ವಿಲ್ ಚೇಂಜ್ ಮೈ ಸೆಲ್ಫ್ ಸೇ ಇಟ್ ಹೇಳ್ಬಿಟ್ಟು ಬಿಕಾಸ್ ಐ ರಿಮೆಂಬರ್ ದಿಸ್ ಸಿಎಂ ಇದಲ್ಲ 78 ಇಯರ್ ಓಲ್ಡ್ ಐ ವಾಸ್ ಡ್ರಾಪಿಂಗ್ ಮೈ ಯುನೋ ಮೈ ವೈಫ್ ಆ್ಯಂಡ್ ಕಿಡ್ಸ್ ಟು ಗೋ ಬ್ಯಾಕ್ ಟು ಯುನೋ ಕುಂದಾಪುರ್ ಯಶವಂತಪುರ್ ರೈಲ್ವೆ ಸ್ಟೇಷನ್ ವೆನ್ ಹಿ ವಾಸ್ ನಾಟ್ ಇನ್ ದ ಪವರ್ ವೆನ್ ಹಿ ವಾಸ್ ನಾಟ್ ಇನ್ ದ ಪವರ್ ಓನ್ಲಿ ಒನ್ ಸೆಂಟ್ರಿ ಗಾರ್ಡ್ ವಾಸ್ ವಿತ್ ಹಿಮ್ ಹಿ ವಾಸ್ ಆಕ್ಚುಲಿ ಗೋ ಡೌನ್ ಟು ಸಮ್ ಮೇ ಬಿ ಶಿವಮೊಗ್ಗ ಇರ್ಬೋದೇನೋ ಅವ್ರು ಹೋಗೋಕ್ಕೆ ಯಾವುದೋ ಒಂದು ಟ್ರೈನಲ್ಲಿ ಶಿವಮೊಗ್ಗ ಸಮ್ ದಾವಣಗೆರೆ ಸಮ್ ಪ್ಲೇಸ್ ಒನ್ ಸೆಂಟ್ರಿ ಗಾರ್ಡ್ ವಾಸ್ ದೇರ್ ದಟ್ ಇಸ್ ಯುವರ್ ವ್ಯಾಲ್ಯೂ ದಟ್ ಇಸ್ ಆಲ್ ಯುವರ್ ವ್ಯಾಲ್ಯೂ ಇಫ್ ಯು ನಾಟ್ ಇನ್ ಪವರ್ ಥಿಂಕ್ ಅಬೌಟ್ ಇಟ್ ದ ಸೇಮ್ ಥಿಂಗ್ ಇಸ್ ವಿತ್ ಎವ್ರಿ ಪಾಲಿಟಿಷಿಯನ್ Only when you're in power, you might have people around you. Illa daga, I have seen it. It was right in front of me.
ಅಂದ್ರೆ ನಮ್ ವೇಸ್ಟ್ ಪರ್ಸನ್ ಕಿಂತ ವರ್ಸ್ಟ್ ಸೆಂಟ್ರಿ ಬಿಕಾಸ್ ಸೆಂಟ್ರಿಗೂ ಯೋಚನೆ ಬಂದಿರುತ್ತೆ ಹಿ ಮೈಂಡ್ ಆಫ್ ಥಾಟ್ ದಟ್ ವಾಟ್ ದ ಶಿಟ್ ಐ ವಿಲ್ ಟೇಕ್ ಆಫ್ ದಿಸ್ ಓಲ್ಡ್ ಮ್ಯಾನ್ ಐ ಎಮ್ ಟೆಲಿಂಗ್ ದ ಟ್ರೂತ್ ಬಿಫೋರ್ ಹಿ ಕೇಮ್ ಇನ್ ಪವರ್ ಐ ಹ್ಯಾವ್ ಸೀನ್ ಹಿಮ್ ಲೈಕ್ ದಿಸ್ ಓಕೆ ಲೀವ್ ಆಲ್ ದಟ್ ಲೀವ್ ಆಲ್ ದಟ್ ಒಂದು ಸ್ಟುಪಿಡಿಟಿಗೆ ದೇರ್ ಇಸ್ ಅ ಲೆವೆಲ್ ಟು ಇಟ್ ಪ್ಲೀಸ್ ಐ ರಿಕ್ವೆಸ್ಟ್ ಯು ಯು ಆಸ್ಕ್ ದೆಮ್ ಇಫ್ ಯು ಡೋಂಟ್ ನೋ ಐ ಎಮ್ ಟೆಲಿಂಗ್ ಯು ದರ್ ಬೆಟರ್ ಪೀಪಲ್ ಕಾಲ್ ಪೀಪಲ್ ಲೈಕ್ ಡಾಕ್ಟರ್ ವಿವೇಕ್ ಬಿಂದ್ರಾ ಆಯ್ತಾ ಹೂಸ್ ಅ ಗುಡ್ ಮೋಟಿವೇಶನ್ ಸ್ಪೀಕರ್ ದರ್ ಗುಡ್ ಪೀಪಲ್ ಹು ಕ್ಯಾನ್ ಮೋಟಿವೇಟ್ ಮೇಕ್ ದೀಸ್ ಪೀಪಲ್ ಕಮ್ ಔಟ್ ಇವ್ರಿಗೆ ಏನು ಬೇಕು ಟೆಂಟ್ ಮಾಡಿ ಒಂದು ಜಾಗದಲ್ಲಿ ಹಾಕೊಳ್ಳಿ ಕಟ್ಟಾಗಬೇಡಿ ಏನಾದರೂ ಮಾಡಿ ಎಂಟರ್ಟೈನ್ ಮಾಡಿ ಒಂದು 14 ದಿವಸ ಇಟ್ಕೊಂಬಿಡಿ ಯಾಕಂದ್ರೆ ಇವ್ರ ಕೇಸಸ್ ಏನೇ ಬಂದ್ರು ಇಲ್ಲೆಲ್ಲೇ ಕೇಸಸ್ ಅವರಲ್ಲೇ ಸ್ಪ್ರೆಡ್ ಆಗುತ್ತಾ ಇನ್ನೇನು ಇಲ್ಲ ಜಾಸ್ತಿ ಅಂದರೆ ಜಾಸ್ತಿ ವಾಟ್ ವರ್ಸ್ಟ್ ವಿಲ್ ಹ್ಯಾಪನ್ ದೇ ನೀಡ್ ಟು ಬಿ ಪುಟ್ ಇನ್ ಐ ಸಿ ಯು ಆ್ಯಂಡ್ ಅಟ್ ಲೀಸ್ಟ್ ದೇ ವಿಲ್ ಕಮ್ ಔಟ್ ಸೇಫ್ ರೈಟ್ ಆರ್ ವಾಟ್ ವಿಲ್ ಹ್ಯಾಪನ್ ಇಸ್ ದೇ ಪಾಸ್ ಮೇ ದಟ್ ಇಸ್ ಓನ್ಲಿ ಹೌ ಇನ್ ದ ವರ್ಲ್ಡ್ ಸ್ಪ್ರೆಡ್ ಇಸ್ ಗೋನ್ ಹ್ಯಾಪನ್ ಆಫ್ಟರ್ ದಿಸ್ ಓಕೆ ವಾಟ್ ಯು ಕ್ಯಾನ್ ಡೂ ಅವ್ರನ್ನ ಬಂದ ತಕ್ಷಣ ದೇ ಮೈಟ್ ಅ ಸ್ಪ್ರೆಡ್ ಟು ಫ್ಯಾಮಿಲಿ ದಟ್ ಇಸ್ ವೆನ್ ಯು ನೀಡ್ ಟು ಗೋ ಇನ್ ಫಾರ್ ಟೆಸ್ಟಿಂಗ್ ಕ್ವಿಕ್ ಕ್ವಿಕ್ ಆಗಿ ಟೆಸ್ಟಿಂಗ್ ಮಾಡಿ ಟ್ರೇಸ್ ಮಾಡಿ ಟೆಸ್ಟಿಂಗ್ ಬೇಕಾದ್ರೆ ಆ ಕೇಳಿ ಯಾರಿಗೆ ಇವಾಗ ಯಾರಿಗೆ ವೈರಸ್ ಬಂದಿದೆಯಲ್ಲ ಯಾರಿಗೆ ವೈರಸ್ ಬಂದಿದೆಯಲ್ಲ ಅವ್ನ ಸ್ಟೇಟಸಲ್ಲಿ ಹಾಕೊಳ್ಳಿ ನಾನು ಈ ನನಗೆ ವೈರಸ್ ಬಂದಿದೆ ಸೊ ದ್ಯಾಟ್ ನನ್ನ 14 ಡೇಸಲ್ಲಿ ಯಾರು ಪರಿಚಯ ಆಗಿ ಮೀಟ್ ಮಾಡಿದ್ರು ದಯವಿಟ್ಟು ಟೆಸ್ಟ್ ಮಾಡ್ಕೊಳ್ಳಿ ಇವಾಗ ನನ್ನ ಸ್ಟೇಟಸಲ್ಲಿ ಹಾಕಿದ್ರೆ ನನ್ನ ಸ್ಟೇಟಸಲ್ಲಿ ನನ್ನ ಫ್ರೆಂಡ್ಸ್ ಅವ್ರು ಇದೇ ಇರ್ತಾರೆ ನಾನು ಯಾರು ಮೀಟ್ ಮಾಡಿದ್ದೀನಿ ಇದನ್ನು ಯಾವ ಸ್ಟೇಟಸಲ್ಲಿ ನಾನು ಇಫ್ ಐ ಡೋಂಟ್ ಹ್ಯಾವ್ ದ ಕಾಂಟ್ಯಾಕ್ಟ್ ಐ ವಿಲ್ ಮೆಸೇಜ್ ದಮ್ ಮೇಕ್ ದ ಮೆಸೇಜ್ ಸೇ ದಟ್ ಬಾಸ್ ಐ ಮೆಟ್ ಐ ಮೆಟ್ ಯು ಆ್ಯಂಡ್ ಐ ಹ್ಯಾವ್ ಗಾಟ್ ದಿಸ್ ವೈರಸ್ ಪ್ಲೀಸ್ ಗೆಟ್ ಟೆಸ್ಟೆಡ್ ಟೆಸ್ಟ್ ಮಾಡಿದ್ರೆ ಇಫ್ ಯು ಫೈಂಡ್ ದಟ್ ಹೀ ಈಸ್ ಪಾಸಿಟಿವ್ ದಯವಿಟ್ಟು ಇವ್ರಗಳನ್ನ ಶಿಫ್ಟ್ ಮಾಡಿಬಿಡಿ ದಯವಿಟ್ಟು ಇವ್ರಗಳನ್ನ ಶಿಫ್ಟ್ ಮಾಡಿ ದಟ್ಸ್ ವೈ ಎಮ್ ಸೇಯಿಂಗ್ ಇಫ್ ಇಟ್ ಇಟ್ಸ್ ಓನ್ಲಿ 5 lakhs ಲೆಟ್ ಅಸ್ ಅಸ್ಯೂಮ್ ಇಟ್ ಇಸ್ 10 lakhs ಲೆಟ್ ಅಸ್ ಅಸ್ಯೂಮ್ ಇಟ್ಸ್ ಗಾನ್ ಅಪ್ ಟು 10 lakhs ಬಟ್ ಟು ಗೋ ಟು 10 lakh ಆಕ್ಟಿವ್ ಕೇಸ್ ಇಟ್ ಮೈ ಟೇಕ್ ಅನದರ್ 25 ಡೇಸ್ ಇಟ್ ಮೈ ಟೇಕ್ 25 ಡೇಸ್ ದಟ್ ಮೀನ್ಸ್ ಈ ಮಂತ್ ಅಂಡ್ ಜೂನ್ ಫಸ್ಟ್ ಮೈ ಬರ್ಡೇ ಟೈಮ್ಗೆ ಇಟ್ ಮೈಟ್ ಹ್ಯಾವ್ ಹ್ಯಾಪನ್ ಇಟ್ ಮೈಟ್ ಹ್ಯಾವ್ ಹ್ಯಾಪನ್ ಆಯ್ತಾ ಐ ಆಮ್ ಟೆಲಿಂಗ್ ಯು ಐ ಆಮ್ ವಾರ್ನಿಂಗ್ ಯು ಯು ಹ್ಯಾವ್ ಟು ಟೇಕ್ ಆಕ್ಷನ್ ನೌ ಡೋಂಟ್ ಲೆಟ್ ಮೈ ಬರ್ಡೇ ಬಿ ಸ್ಕ್ರೂಡ್ ಫಸ್ಟ್ ಆಫ್ ಜೂನ್ ಡೋಂಟ್ ಸ್ಕ್ರೂ ಮೈ ಬರ್ಡೇ ಡೋಂಟ್ ಸ್ಕ್ರೂ ಪೀಪಲ್ಸ್ ಲೈಫ್ಸ್ ಟ್ರೇಸ್ ಮಾಡಿ ಎತ್ಕೊಳ್ಳಿ ಹಾಕಿ ಇಟ್ ಇಸ್ ನಾಟ್ ಲಾಕ್ಡೌನ್ ಕೊಡಿ ಗುರುಗಳೇ ವಾಟ್ ಎವರ್ ದೇ ನೀಡ್ ಗಿವ್ ದೆಮ್ ಡೋಂಟ್ ಥಿಂಕ್ ಐ ಮನಿ ಇವನ್ ಒನ್ ಬ್ಲಡಿ ದಟ್ ಚೀಫ್ ಮಿನಿಸ್ಟರ್ ಹಿಮ್ಸೆಲ್ಫ್ ಅವನಿರೋ ದಟ್ ಡರ್ಟಿ ಬ್ಯಾಂಕ್ ದಟ್ ಈಸ್ ಗಾಟ್ ಇಫ್ ಇ ಟೇಕ್ಸ್ ದ ಮನಿ ಹಿ ಕ್ಯಾನ್ ಫೀಡ್ ಎವ್ರಿಬಡಿ ಅಯ್ಯೋ ಇಫ್ ಯು ಡೂ ದಟ್ ಪ್ರಾಬಬ್ಲಿ ದೇ ವಿಲ್ ಎಲೆಕ್ಟ್ ಯು ಇನ್ ಪವರ್ ಅಗೇನ್ ಮ್ಯಾನ್ ದ ಪೀಪಲ್ ಯಾರ್ಯಾರು ಮನೇಲಿ ಸತ್ತಿದ್ದಾರೋ ಅವರು ದೇ ಮೇಟ್ ಇವನ್ ಫರ್ಗಿವ್ ಯು ದೇ ಮೇಟ್ ಇವನ್ ಫರ್ಗಿವ್ ಯು ದಟ್ ಇಸ್ ದಟ್ಸ್ ಅ ಫ್ಯಾಕ್ಟ್ ಟೇಕ್ ದಿಸ್ ಪೀಪಲ್ ಔಟ್ ದೇ ಯು ಹ್ಯಾವ್ ಟು ಟೇಕ್ ದಮ್ ಔಟ್ ರಿಕ್ವೆಸ್ಟ್ ಮಾಡಿ ಇವ್ರನ್ನ ಎತ್ತಾಕೊಂಡು ಹೋಗ್ಬೇಡಿ ನೀವು ಆಯ್ತಾ ನಿಮಗೆ ಡೋಂಟ್ ಈವನ್ ಥಿಂಕ್ ಅಬೌಟ್ ಇಟ್ ದ್ಯಾಟ್ ನನ್ನ ಹತ್ರ ಐ ಡೋಂಟ್ ಹ್ಯಾವ್ ದ ಹಾಸ್ಪಿಟಲ್ ಬೆಡ್ಸ್ ಐ ಡೋಂಟ್ ಹ್ಯಾವ್ ದಿಸ್ ಐ ಡೋಂಟ್ ಹ್ಯಾವ್ ದ್ಯಾಟ್ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಸುಮ್ಮನೆ ರಿಸೈನ್ ಮಾಡಿಬಿಡಿ ಸಿಂಪಲ್ ಇಸ್ ದ್ಯಾಟ್ ಯಾವನ ಹತ್ರ ಒಬ್ಬ ಬಂದುಬಿಟ್ಟು ಹಿ ವಿಲ್ ಡೂ ಇಟ್ ಯಾವನ ಹತ್ರ ಒಬ್ಬ ಬಂದುಬಿಟ್ಟು ಹಿ ವಿಲ್ ಆಥರ್ ಸೇ ಐ ನೀಡ್ ಬೆಡ್ಸ್ ಈ ಜಾಗದಲ್ಲಿ ಈ ಹೋಟ್ಲಲ್ಲಿ ಹೋಟೆಲ್ ಬೇಡ ಆಯ್ತಾ ಬಿಗ್ ಸ್ಪೇಸ್ ತಗೊಳ್ಳಿ ಬಿಗ್ ಸ್ಪೇಸ್ ಡೋಂಟ್ ಟೇಕ್ ಅ ಹೋಟೆಲ್ ಆಫ್ ಸಮಿಂಗ್ ಇಲ್ಲ ಟೂ ಪೀಪಲ್ ತ್ರೀ ಪೀಪಲ್ ಇನ್ ರೂಮ್ ಅಂಡ್ ಸಫರ್ ದಟ್ ಡೋಂಟ್ ಡೂ ಟೇಕ್ ಇಟ್ ಅ ಬಿಗ್ ಪ್ಲೇಸ್ ಟೇಕ್ ಅ ರಿಯಲಿ ಬಿಗ್ ಪ್ಲೇಸ್ ಮೇಬಿ ಚೌಟ್ರಿ ಇರ್ಬೋದು ಆ ಥರ ಇರ್ಬೋದು ಯು ಟೇಕ್ ಪ್ಲೇಸಸ್ ಮ್ಯಾನ್ ಇಫ್ ಯು ಡೋಂಟ್ ನೋ ಗೊತ್ತಿಲ್ಲ ಅಂದ್ರೆ ಐ ಡೋಂಟ್ ನೋ ಐ ನೋ ರೀಸೆಂಟ್ಲಿ ವೆನ್ ಸಿದ್ದರಾಮಯ್ಯ ಮಾತಾಡ್ತ ಏನ್ರಿ ಅದು ಏನ್ರಿ ಅದು ರಮ್ ಡಿವಿಸ್ ಏನ್ರಿ ಅದು ಇಟ್ ಡಸಂಟ್ ಈವನ್ ನೋ ಹಿ ಹ್ಯಾಸ್ ಟು ಆಸ್ಕ್ ಹಿ ಡಸಂಟ್ ನೋ ದಿಸ್ ಇಸ್ ಹೌ ಇಟ್ ಇಸ್ ಆಯ್ತಾ ಹೌಸ್ ದ ಪೀಪಲ್ ರನ್ ಇನ್ ದ ಗವರ್ಮೆಂಟ್ ಆರ್ ಸ್ಟುಪಿಡ್ ಅಂಡ್ ದ ಸ್ಟುಪಿಡ್ ಇಸ್ ದೇ ಡೋಂಟ್ ಹ್ಯಾವ್ ದ ಬ್ರೈನ್ಸ್ ಸೊ ಆಲ್ ಐಮ್ ಆಸ್ಕಿಂಗ್ ಇಸ್ ಇವ್ರನ್ನ ಕರ್ಕೊಳ್ಳಿ ಫಸ್ಟ್ ಸೆಕೆಂಡ್ ವಾಟ್ ಯು ನೀಡ್ ಟು ಡೂ ಇಸ್ ಟ್ರೇಸ್ ಔಟ್ ಪೀಪಲ್ ಹೂ ಹ್ಯಾವ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದೆಮ್ ರಿಕ್ವೆಸ್ಟ್ ಮಾಡಿ ಬನ್ನಿ ಇಲ್ಲಾಂದ್ರೆ ನೀವು ಮನೇಲಿ ಇರ್ತೀನಿ ಅಂದ್ರೆ ಬಿಕಾಸ್ ನೀವು ತಾನೇ ಅದನ್ನು ಮಾಡಿದ್ದು ಮನೇಲಿ ಇರು ಅಂತ ಹೇಳಿ ನೀವು ತಾನೇ ಹಾಳು ಮಾಡಿದ್ದು ಇವಾಗ ಅವನಿಗೆ ಮನೇಲಿ ಇರೋಕೆ ಹೆದರಿಕೆ ಹೇಳಿ ವೆನ್ ಯು ಗೋಣ ಕಮ್ ಡೌನ್ ಹಿಯರ್ ಮೈ ಡಾಕ್ಟರ್ಸ್ ಆರ್ ದೇರ್ ನಿಮ್ಗೆ ಏನಾದರೂ ದ ಮೆಜಾರಿಟಿ ಆಫ್ ಪೀಪಲ್ ಆರ್ ಡೈಯಿಂಗ್ ಇಸ್ ಬಿಕಾಸ್ ಆಕ್ಸಿಜನ್ ಲೆವೆಲ್ಸ್ ಆರ್ ಗೋಯಿಂಗ್ ಡೌನ್ ವೆನ್ ದ ಡಾಕ್ಟರ್ಸ್ ಆರ್ ದೇರ್ ಅವಾಗವಾಗ ಆಕ್ಸಿಜನ್ ಚೆಕ್ ಮಾಡ್ಕೊಳ್ತಾರೆ ಹಾಫ್ ಅನ್ ಅವರು ಚೆಕ್ ಮಾಡ್ಕೊಳ್ಳಿ ಬಿಡಿ ಇಫ್ ದಿ ಫೈನ್ ದ ಆಕ್ಸಿಜನ್ ಲೆವೆಲ್ ಇಸ್ ಕಮಿಂಗ್ ಡೌನ್ ವಾಟ್ ದಿ ವಿಲ್ ಡೂ ಸರ್ ಡಾಕ್ಟರ್ ನೋಡಿ ವೆನ್ ಡಾಕ್ಟರ್ ಸೀಸ್ ಇಟ್ಸ್ ಗೋಯಿಂಗ್ ಡೌನ್ ಹೀ ಕ್ಯಾನ್ ಡಿಸೈಡ್ ವಾಟ್ ಹೀ ನೀಡ್ಸ್ ಡೂ ರೈಟ್ ಇಫ್ ಯು ಮೇಕ್ ಪೀಪಲ್ ಸ್ಟೇ ಅಟ್ ಹೋಮ್ ಐ ಟೆಲ್ ಯು ಇಫ್ ಯು ಮೇಕ್ ಪೀಪಲ್ ಸ್ಟೇ ಅಟ್ ಹೋಮ್ ಅವ್ನು ಆಕ್ಸಿಜನ್ ಲೆವೆಲ್ ಆದರೂ ಅವ್ನು ಎಷ್ಟೇ ಖರ್ಚು ಆದರೂ ಯಾರು ಕೆಳಕ್ಕೆ ರೆಡಿ ಇಲ್ಲ ಯಾರು ಕೆಳಕ್ಕೆ ರೆಡಿ ಇದ್ದಾರೆ ಬಿಕಾಸ್ ನೋ ಬಡಿ ನೋಸ್ ದಿಸ್ ಪೇಷಂಟ್ ಹ್ಯಾಸ್ ದಿಸ್ ಪ್ರಾಬ್ಲಮ್ ದಿಸ್ ಪೇಷಂಟ್ ಹ್ಯಾಸ್ ದಿಸ್ ಪ್ರಾಬ್ಲಮ್ ಎವ್ರಿಬಡಿ ವಿಲ್ ಸೇ ಹ್ಯಾವ್ ಗಾಟ್ ದಿಸ್ ಪ್ರಾಬ್ಲಮ್ ಬಟ್ ಯಾರು ಚೆಕ್ ಮಾಡ್ತಾರೆ ಬಟ್ ಇಫ್ ಯು ಪುಟ್ ದೆಮ್ ಇನ್ ಅ ಕಾಮನ್ ಪ್ಲೇಸ್ ಎಸ್ ಅಟ್ಲೀಸ್ಟ್ ಸಂಬಡಿ ಹೂಸ್ ಮಾನಿಟರಿಂಗ್ ದೆಮ್ ವಿಲ್ ನೋ ದ್ಯಾಟ್ ಇವನಿಗೆ ಪ್ರಾಬ್ಲಮ್ ಇದೆ ಸೀರಿಯಸ್ ಆಗಿ ಮಿಕ್ಕವ್ರಿಗೆ ಅಶ್ಯೂರೆನ್ಸ್ ಕೊಟ್ಟರೆ ಹೇಳಿದ್ರೆ ನಿಮ್ಗೆ ಏನಾಗಲ್ಲಪ್ಪ ಇರು ಬದುಕ್ತೀಯ ನೀನು ಹೇಳಿದ್ರೆ ಬಾಯ್ ಮುಂಚೆ ಆ ದೇಹದಲ್ಲಿ ಇರ್ತಾರೆ ವೆನ್ ಯು ಐಸೋಲೇಟ್ ದಿಮ್ ಒಬ್ಬೊಬ್ಬರಾಗೆ ಮನೇಲಿರು ಅಂದಾಗ ಆಲ್ರೆಡಿ ದೇರ್ ಡೌನ್ ಮನೇಲಿ ಸ್ಕೇರ್ಡ್ ದೇರ್ ಆಲ್ ಸ್ಕೇರ್ಡ್ ಆಯ್ತಾ ಆನ್ ಟಾಪ್ ಆಫ್ ಇಟ್ ದೇ ವರಿಡ್ ದಟ್ ಇಫ್ ದೇ ಕ್ಯಾನ್ ಸ್ಪ್ರೇ ಹಿಂಗೆಲ್ಲ ಆಗಬೇಕಾದ್ರೆ ಯು ಕಾಂಟ್ ಥಿಂಕ್ ಪ್ರಾಪರ್ಲಿ ಕಾಂಟ್ ಯು ಥಿಂಕ್ ಪ್ರಾಪರ್ಲಿ I seriously can't understand why can't you guys think like this. Amele, I'm telling you in 10-15 days alle, you will totally bring it down. You'll totally bring it down to zero because you're going to either cure aagtare. Yaro, nivu ivagella maadidavaralla, find out maadidavaralla, take good, give them good treatment. Aitha? Erade choice aagudu. Either heal aagtare, aache bartare. Illa,
ತಿರುಪ್ತಾನೆ. ಎರಡಲ್ಲಿ ಬಿಟ್ಟು ಇನ್ನೇನಾರು ಆಗುತ್ತಾ? ಅಷ್ಟೇ, ಏನಿದ್ರು ವೈರಸ್ ಅಲ್ಲೇ ಓಡಾಡ್ಕೊಂಡು ಇರ್ತದೆ, ಅಲ್ಲೇ ಓಡಾಡ್ಕೊಂಡು ಇರ್ತದೆ. ವಿ ಡೋಂಟ್ ಹ್ಯಾವ್ ಟು ಗೋ ಇನ್ ಫಾರ್ ಲಾಕ್ಡೌನ್. ದಟ್ ಇಸ್ ಅ ಕಾಮನ್ ಸೆನ್ಸ್. ದಟ್ ಇಸ್ ಅ ಕಾಮನ್ ಸೆನ್ಸ್. ಆಯ್ತಾ? ನಿಮ್ಮ ಲೆಕ್ಕದಲ್ಲಿ ಇಫ್ ಯು ಲುಕ್ ಎಟ್ 50,000 ಕೇಸಸ್ ಬರ್ತಾ ಇದೆ ಅಂದ್ರೆ ಅರ್ಥ ಏನು? ಅರ್ಥ ಏನು? ಎವ್ರಿ ಡೇ ವಿ ಹ್ಯಾವ್ ಟು ಜಸ್ಟ್ ಫೈಂಡ್ 50,000 ಪೀಪಲ್. ಈ ಎಕ್ಸಾಂಪಲ್, ಈ 50 ಜನನ ನೀವು ಇಫ್ ಯು ಕ್ಯಾನ್ ಟೆಲ್ ದೆಮ್ ಬನ್ನಿ ಗುರುಗಳೇ, ಬನ್ನಿ ಪಾರ್ಟಿ ಮಾಡೋದು. ಎಲ್ಲಿ ರ್ಯಾಲಿಗೆಲ್ಲ ಕರೀತಿರಲ್ಲ ಗುರುಗಳೇ, ರ್ಯಾಲಿಗಳಿಗೆಲ್ಲ ನಿಮ್ಮಿಂದ 50,000 ಜನ ಇವ್ರನ್ನೆಲ್ಲ ಕರೀರಿ ಗುರುಗಳೇ, ಕರೀರಿ. ಯು ಕಾಲ್ ದೆಮ್, ಬನ್ನಿ ನನ್ನ ಹಿಂದೆ ಬನ್ನಿ, ಐ ವಿಲ್ ಟೇಕ್ ಯು ಟು ಸಮ್ ಪ್ಲೇಸ್. ಗೋವಾ ಬೀಚಲ್ಲಿ ಹಾಕ್ಬಿಡಪ್ಪ, ಬೀಚಲ್ಲಿ ಹಾಕ್ಬಿಡು. ಆಯ್ತಾ? ಕೊಟ್ಬಿಡು, ಆರಾಮಾಗ ಐಸೋಲೇಟ್ ಮಾಡ್ಬಿಡು. ದೇ ವಿಲ್ ಬಿ ಹ್ಯಾಪಿ. ಇದೆ ಎಣ್ಣೆ ಎಷ್ಟು ಬೇಕಾದ್ರೂ ಹೊಡ್ಕೊಂಡಿರಿ, ಇಲ್ಲೇ ಇರಿ, ಊಟ ಎಲ್ಲ ಫ್ರೀ ಕೊಟ್ಬಿಡಪ್ಪ. ಅಲ್ಲೇ ಬಿದ್ದು ಓದಾಡ್ತಾರೆ, ಕುಡಿದಿರೋ ಕುಡ್ಕ ಅಂತಾನೆ, ಆಗ್ತಾನೆ ಬಿಡಿ. ಬಟ್ ಇಟ್ ವಿಲ್ ಬಿ ಸೇಫ್, ರೈಟ್? ಥಿಂಕ್ ಲಾಜಿಕಲಿ. ನಾವು ಒನ್ಸ್ ಯು ಕ್ಯಾನ್ ಡೂ ದಿಸ್, ನಿಮ್ಮ ಜಾಬ್ ಏನಪ್ಪ? ಇವು 50,000 ಬರ್ತಾ ಇದ್ದ ಕೇಸ್ ಎಷ್ಟು? ಅದಕ್ಕೆ ನಾವು 500,000 ಕೇಸಸ್ ಟೆಸ್ಟ್ ಮಾಡ್ಬೇಕಾ? ಮಾಡು. ವಾಟ್ ಇಸ್ ಅ ಪ್ರಾಬ್ಲಮ್? ಹೇಳು ಪೀಪಲ್ಗೆ. ಎಲ್ಲರೂ ಬರೋ ಅವಶ್ಯಕತೆ ಇಲ್ಲ. ವೆರಿ ಸಿಂಪಲ್. ನಿಮಗೆ ನಿಮ್ಮ ಸ್ಟೇಟಸಲ್ಲಿ ನೋಡ್ತಾರೆ, ಯಾರಾದ್ರೂ ನಿಮ್ಮ ಫ್ರೆಂಡ್ ಏನಾದರೂ ಸ್ಟೇಟಸಲ್ಲಿ ಹಾಕೊಂಡ ದಡೆ ಕರೋನಾ ಬಂದಿದೆ ಹಂಗಂದಾಗ ಬನ್ನಿ ಟೆಸ್ಟಿಂಗು. ಫಸ್ಟ್ ಇವ್ರು ಪ್ರಿಫರೆನ್ಸ್ ಕೊಡಿ, ಇಲ್ಲ ಮಿಕ್ಕವ್ರು ಬರ್ತೀನಿ ಅಂದರೆ ನಿಮ್ಮ ಕೆಪಾಸಿಟಿ ಇದೆ. ಇಫ್ ಯು ಹ್ಯಾವ್ ದ ಕೆಪಾಸಿಟಿ ಟು ಟೆಸ್ಟ್, ಪ್ಲೀಸ್ ಟೆಸ್ಟ್. ಇಫ್ ಯು ಡೋಂಟ್ ಹ್ಯಾವ್ ಕೆಪಾಸಿಟಿ, ಡೂ ದಿಸ್. ಇಫ್ ಯು ಫೈಂಡ್ ದಟ್ ಈಸ್ ಈವನ್ ಎ ಸಿಂಪ್ಟಮ್ಯಾಟಿಕ್, ಡೋಂಟ್ ಸೇ ದಟ್ ಸ್ಟೇ ಅಟ್ ಹೋಮ್, ದಟ್ ಇಸ್ ವೆರಿ ಇಟ್ ಸ್ಪ್ರೆಡ್. ವೈ? ಐ ಹವ್ ಸೀನ್ ಪೀಪಲ್. ಏನ್ ಗೊತ್ತಾ? ಪೀಪಲ್ ವಿಲ್ ಕಮ್ ಔಟ್. ಹೌ ಮನಿ ಪೊಲೀಸ್ ಮೆನ್ ಯು ಹ್ಯಾವ್ ಮ್ಯಾನ್ ಇನ್ ಎವ್ರಿ ಪಿನ್ ಕೋಡ್? ವೆರಿ ಫ್ಯೂ, ರೈಟ್? ವೆರಿ ಫ್ಯೂ. ಐ ಹವ್ ಸೀನ್ ಪೀಪಲ್ ರೀಸೆಂಟ್ಲಿ, ಐ ವೆಂಟ್ ಟು ಬೈ ಡಿನ್ನರ್, ಮನೇಲಿ ಕೂತ್ಕೊಂಡು ಚಾಟ್ ಮಾಡೋಕ್ಕಾಗಲ್ಲ ಅನ್ಬೋದು. ಇಬ್ರು ಎಲ್ಡರ್ಲಿ ಜೆಂಟಲ್ಮನ್ ಬಂದ್ಬಿಟ್ಟು ಕಾಫಿ ಕುಡಿಯೋಂಗಿಲ್ಲ, ಏನಿಲ್ಲ, ಬಿಕಾಸ್ ದಟ್ ಇಸ್ ಅ ರೂಲ್ ರೈಟ್ ನೌ. ಪಕ್ಕದಲ್ಲಿ ನಿಂತ್ಕೊಂಡಿದ್ದೆ ಚಾಟಿಂಗ್ ವಿತ್ ದ ಮಾಸ್ಕ್ ಆನ್, ಕಿರ್ಚಾಡಿ ಬಂದಿದ್ದೀನಿ, ಕಿರ್ಚಾಡಿ ಬಂದು. ದಿಸ್ ಇಸ್ ವಾಟ್ ವಿಲ್ ಹ್ಯಾಪನ್ ಇಫ್ ಯು ಸೇ ದ ಹೋಮ್ ಮೈಸೂರ್ ಬಂದ್ಬಿಟ್ಟು ಕಿರ್ಚಾದ್ರೆ. ನೀವು ಪೊಲೀಸ್ ಬಂದು ಕಿರ್ಚಾದ್ರೆ ಏನ್ರಿ ಯೂಸ್? ಯು ಶುಡ್ ಹ್ಯಾವ್ ಅ ಸ್ಟರ್ನ್ ಪ್ಲಾನ್ ಆಫ್ ಆಕ್ಷನ್. ಅಂದರೆ ನಾನು ಮಾಡೋ ಪ್ಲಾನ್ಗೆ ಐ ವಿಲ್ ಗೆಟ್ ಅ ರಿಸಲ್ಟ್. ಇಫ್ ಐ ಡೋಂಟ್ ಗೆಟ್ ಅ ರಿಸಲ್ಟ್, ಐ ಶುಡ್ ನಾಟ್ ಟೇಕ್ ಎನ್ ಆಕ್ಷನ್. ಸಿಂಪಲ್. ಇಫ್ ಯುವರ್ ಆಕ್ಷನ್ ಇಸ್ ಗೋನ್ ಗಿವ್ ರಿಸಲ್ಟ್ ಆರ್ ನಾಟ್, ದಟ್ ಇಸ್ ಅ ಫಸ್ಟ್ ಥಿಂಗ್ ಯು ಆಸ್ಕ್. ಇಫ್ ಐ ಗಿವನ್ ಯು ದಿಸ್, ನಾನು ಹೇಳೋದಕ್ಕೆ ನಿಮಗೆ ಪ್ರಾಬ್ಲಮ್ ಇದ್ದರೆ ಯು ಟೆಲ್ ಮಿ, ಯು ಟೆಲ್ ಮಿ, ವಿ ವಿಲ್ ವರ್ಕ್ ಇಟ್ ಔಟ್. ವಿಲ್ ವರ್ಕ್ ಇಟ್ ಔಟ್ ಟುಗೆದರ್. ವಿ ಡೋಂಟ್ ನೀಡ್ ಎನಿಬಡಿ. ನಿಮಗೆ ಯು ಆರ್ ಸಿಟಿಂಗ್ ಇನ್ ಪವರ್. ಇಫ್ ಸಂಬಡಿ ಸೇಸ್ ದಟ್ ಲಾಕ್ಡೌನ್ ಲಾಕ್ಡೌನ್ ಅಂದರೆ, ಇಫ್ ದಟ್ ಇಸ್ ಓನ್ಲಿ ಸಿ, ಐ ವಾಸ್ ಆಲ್ಸೋ ಥಿಂಕಿಂಗ್ ದಟ್ ಇಸ್ ಓನ್ಲಿ ಒನ್ ಆಪ್ಷನ್, ಬಟ್ ದಟ್ ಇಸ್ ನಾಟ್ ಗೋನ್ ಹ್ಯಾಪನ್. ಯು ವಿಲ್ ಲಾಕ್ಡೌನ್ ಫಾರ್ 2 weeks, 3 weeks ಅಂಡ್ ಸಫರ್ ಫ್ರಸ್ಟ್ರೇಷನ್. ಅಂದಾಗ ದೆನ್ ವಾಟ್ ಯು ಡೂ ವೆನ್ ದ ಪೀಪಲ್ ಆರ್ ಫಸ್ಟ್ ಸೇ ವಾಟ್ ದ ಹೆಲ್ ವಿಲ್ ಯು ಡೂ? ದಟ್ 40 days ಇಲ್ಲಿ ಓಪನ್ಡ್ ಅಪ್, ರೈಟ್? ಲಾಸ್ಟ್ ಟೈಮ್ ದಿನ ದ ಲಾಕ್ಡೌನ್ ಓಪನ್. ಸಿ, ಲಾಕ್ಡೌನ್, ವೈ ಐ ಡೂಯಿಂಗ್ ಇಟ್? ಬಿಕಾಸ್ ಚೈನಾ ಮಾಡಿದ್ರು ಅಂದ್ಬಿಟ್ಟು ಯು ಡೂಯಿಂಗ್ ಇಟ್. ಅವ್ರ ಲಾಕ್ಡೌನ್ ಮೀನಿಂಗ್ ಡಿಫ್ರೆಂಟ್ ಇತ್ತು. ಅವ್ರು 80,000 ಕೇಸ್ ಅವಾಗಲೇ ಸ್ಟಾಪ್ ಮಾಡಿದ್ರು, ಇವಾಗಲೇ 85,000 ಕೇಸಲ್ಲಿ ಇದ್ದಾರೆ. ಅವ್ರ ಲಾಕ್ಡೌನ್ ಡಿಫ್ರೆಂಟ್. ನಿಮ್ಮ ಲಾಕ್ಡೌನ್ ಏನು? ಯು ಟ್ರೀಟಿಂಗ್ ಪೀಪಲ್ ಲೈಕ್ ಅನಿಮಲ್ಸ್. ಎಲ್ಲರೂ ಅನಿಮಲ್ ಅನ್ಕೊಂಡು ಅವ್ರನ್ನೆಲ್ಲ ನನ್ನ ಮಕ್ಕಳ ಮನೇಲಿ ಇರಲಿ ಗುನ್ನೋಡಿ ನಾನು. ಪೂರ್ ರಾಸ್ಕಲ್ಸ್. ಸೊ ಐ ಹೋಪ್ ಐ ಕಮ್ಯುನಿಕೇಟ್ ವಾಟ್ ಎವರ್ ಐ ಫೆಲ್ಟ್ ಅಬೌಟ್ ಇಟ್. ಆ್ಯಂಡ್ ಯು ಆಸ್ ಮೈ ಫ್ರೆಂಡ್ಸ್, ಆಯ್ತಾ? ಐ ಎಕ್ಸ್ಪೆಕ್ಟ್ ಯು ಟು ಶೇರ್ ಇಟ್. ಇಫ್ ಯು ಡೋಂಟ್ ಶೇರ್ ಇಟ್ ಎನಿವೇ, ಯು ಗೋನ್ ಗೋ ಡೌನ್, ಯು ಗೋನ್ ಮೇಕ್ ಮೀ ಆಲ್ಸೋ ಗೋ ಡೌನ್, ಓಕೆ? ಆ್ಯಂಡ್ ಇಫ್ ಯು ಫೈಂಡ್ ಮೀ ಸ್ವೆಟಿಂಗ್ ಅಂಡ್ ಸ್ಟಫ್, ಇಟ್ಸ್ ಬಿಕಾಸ್ ಐ ಜಸ್ಟ್ ಫಿನಿಶ್ ಮೈ ವರ್ಕೌಟ್. ವರ್ಕೌಟ್ ಮಾಡಿದೆ. ಆ್ಯಂಡ್ ಪ್ಲೀಸ್, ಇಫ್ ಯು ನೀ ಎನಿ ಕೈಂಡ್ ಆಫ್ ವರ್ಕೌಟ್, ಗೋ ಟು ಮೈ ಯೂಟ್ಯೂಬ್ ಚಾನಲ್. ಆ್ಯಂಡ್ ಬಿಕಾಸ್ ದ ರೆಕಾರ್ಡಿಂಗ್ ದಟ್ ಐಮ್ ಡೂಯಿಂಗ್ ರೈಟ್ ನೌ ಇಸ್ ಆನ್ ದ ಫೇಸ್ಬುಕ್ ಲೈವ್. ಆ್ಯಂಡ್ ನನ್ನ ಯೂಟ್ಯೂಬ್ ಚಾನಲ್ ಹೋಗಿ, ಇಟ್ಸ್ ಕಾಲ್ಡ್ ಶೋ ಆಫ್ ಇಟ್, SHOWOFFFFFIT. ಆಯ್ತಾ? ಅಲ್ಲಿ ಹುಡುಕಿ ನಿಮಗೆ ಸಿಗುತ್ತೆ. ಲಾಡ್ ಆಫ್ ಫ್ರೀ ವರ್ಕೌಟ್ಸ್ ಪೋಸ್ಟೆಡ್. ಆ್ಯಂಡ್ ಅಟ್ ಲೀಸ್ಟ್ ಬಿ ಫಿಟ್, ಯಾಕಂದ್ರೆ ದೀಸ್ ರಾಸ್ಕಲ್ಸ್ ಒಂದು ಸಾಯಿಸೋಕ್ಕಿಂತ ಮುಂಚೆ ಅಟ್ಲೀಸ್ಟ್ ಯು ಟ್ರೈ ಅಂಡ್ ಬಿ ಫಿಟ್ ಅಸ್ ಸಚ್. ಐ ಹೋಪ್ ಯು ಆಲ್ ದ ಬೆಸ್ಟ್ ಆ್ಯಂಡ್ ಸಿ ಇಫ್ ಯು ಕುಡ್ ಶೇರ್ ಇಟ್. ಆ್ಯಂಡ್ ದಿಸ್ ಇಸ್ ವೇರ್ ಇಫ್ ಐ ಮೇಡ್ ಸಮ್ ಸೆನ್ಸ್ ಶೇರ್ ಇಟ್, ಸೊ ದಟ್ ಇಟ್ ಮೇಡ್ ಮೇಕ್ ಸಮ್ ಸೆನ್ಸ್ ಟು ಅದರ್ ಪೀಪಲ್ ಅಸ್ ಸಚ್, ಅಂಡ್ ದೆನ್ ವಿ ಕ್ಯಾನ್ ಟೇಕ್ ಕೇರ್ ಆಫ್ ಇಟ್. ರೈಟ್? ಆಲ್ ದ ಬೆಸ್ಟ್. ಬಾಯ್.